ಟು ಫಾರೆಸ್ಟ್ ಆ್ಯಂಡ್ ನೇಚರ್ ಟಿವಿ. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತೆ. ವೆಲ್ಕಮ್ ಟು ಫಾರೆಸ್ಟ್ ಅಂಡ್ ನೇಚರ್ ಟಿವಿ. ನಾನು ನಿಮ್ಮ ನವೀನ್ ಮರಳವಾಡಿ. ಕೋಮಲ್ 1992ರಲ್ಲಿ ತೆರೆಗೆ ಬಂದಿದ್ದ ನವರಸ ನಾಯಕ ಜಗ್ಗೇಶ್ ನಟನೆಯ ಸೂಪರ್ ನನ್ನ ಮಗ ಚಿತ್ರದ ಮೂಲಕ ಬೆಳ್ಳಿ ತೆರೆಗೆ ಕಾಲಿಟ್ಟ ಪ್ರತಿಭೆ. ತನ್ನ ಅಣ್ಣ ಜಗ್ಗೇಶ್ ಅಂದಿಗೆ ಸ್ಟಾರ್ ಎನಿಸಿಕೊಂಡಿದ್ದರೂ ಸಹ ಕೋಮಲ್ ತನ್ನದೇ ಪ್ರತಿಭೆಯಿಂದ ಜನರ ಮನಸ್ಸಿಗೆ ಹತ್ತಿರವಾದಂತಹ ಕಲಾವಿದ. ಹೀಗೆ ಮೊದಲಿಗೆ ಜಗ್ಗೇಶ್ ನಟನೆಯ ಹಲವಾರು ಚಿತ್ರಗಳಲ್ಲಿ ಹಾಸ್ಯ ಕಲಾವಿದನಾಗಿ ನಟಿಸಿದ ಕೋಮಲ್ ಅಭಿನಯ ಜನರಿಗೆ ಇಷ್ಟವಾದ ಬಳಿಕ ಕೋಮಲ್ ಹಲವಾರು ಚಿತ್ರಗಳಲ್ಲಿ ನಟಿಸುವ ಅವಕಾಶಗಳನ್ನು ಗಿಟ್ಟಿಸಿಕೊಂಡರು. ಮೂವರು ನಾಯಕರಿದ್ದ ಕತ್ತೆಗಳು ಸಾರ್ ಕತ್ತೆಗಳು ಚಿತ್ರದಲ್ಲಿ ಲೀಡ್ ರೋಲ್ ಪಡೆದುಕೊಂಡ ಕೋಮಲ್ ಬಳಿಕ ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ದರ್ಶನ್ ಸೇರಿದಂತೆ ಹಲವು ಸ್ಟಾರ್ ನಟರ ಚಿತ್ರಗಳಲ್ಲಿ ಹಾಸ್ಯ ಕಲಾವಿದನಾಗಿ ನಟಿಸಿ ಸ್ಟಾರ್ ಕಾಮಿಡಿಯನ್ ಎನಿಸಿಕೊಂಡರು. ಹೀಗೆ ಸಾಲು ಸಾಲು ಚಿತ್ರಗಳಲ್ಲಿ ನಟಿಸಿದ ಕೋಮಲ್ 2008ರಲ್ಲಿ ತೆರೆಗೆ ಬಂದ ಮಿಸ್ಟರ್ ಗರಗಸ ಚಿತ್ರದ ಪರಿಪೂರ್ಣ ಲೀಡ್ ರೋಲ್ ಪಡೆದುಕೊಂಡರು. ಹೀಗೆ ಅನೇಕ ಚಿತ್ರಗಳಲ್ಲಿ ನಾಯಕನಾಗಿ ಹಾಸ್ಯ ನಟನಾಗಿ ಬಣ್ಣ ಹಚ್ಚಿರುವ ಕೋಮಲ್ಗೆ ಆಪ್ತರಕ್ಷಕ ವಿಶೇಷ ಚಿತ್ರ. ಏಕೆಂದರೆ ಸಾಹಸ ಸಿಂಹ ವಿಷ್ಣುವರ್ಧನ್ ನಟಿಸಿದ್ದ ಕೊನೆಯ ಚಿತ್ರವಿದು. ಈ ಚಿತ್ರದಲ್ಲಿ ಕೋಮಲ್ ಪ್ರಮುಖ ಹಾಸ್ಯ ನಟನಾಗಿ ನಟಿಸಿ ವಿಷ್ಣುವರ್ಧನ್ ಜೊತೆಗೆ ಚಿತ್ರದಲ್ಲಿ ಮೊದಲಾರ್ಧದಲ್ಲಿ ಅನೇಕ ಸಮಯದವರೆಗೂ ತೆರೆ ಹಂಚಿಕೊಂಡಿದ್ದಾರೆ. ಇನ್ನು ಕೋಮಲ್ ವಿಷ್ಣುವರ್ಧನ್ ಜೊತೆ ಬೆಳ್ಳಿ ತೆರೆ ಮೇಲೆ ಒಟ್ಟಿಗೆ ಕಾಣಿಸಿಕೊಂಡಿದ್ದು ಇದೇ ಮೊದಲು ಹಾಗೂ ಇದೇ ಕೊನೆ. ಇದು ಮೊದಲಿಗೆ ವಿಷ್ಣುವರ್ಧನ್ ಕೋಮಲ್ ಅವರ ಜೊತೆ ಆಪ್ತರಕ್ಷಕ ಸೆಟ್ನಲ್ಲಿ ಮಾತನಾಡುತ್ತಿರಲಿಲ್ಲ. ಹೌದು, ಕೋಮಲ್ ಹಿಂದೆ ಮಾಡಿದ್ದ ಕೆಲಸವೊಂದರಿಂದಾಗಿ ಬೇಸರಗೊಳಗಾಗಿದ್ದ ವಿಷ್ಣುವರ್ಧನ್ ತಮ್ಮ ಜೊತೆ ಮಾತನಾಡುತ್ತಿರಲಿಲ್ಲ ಎಂದು ಸ್ವತಃ ಕೋಮಲ್ ಅವರೇ ಸದ್ಯ ನಡೆದ ಸಂದರ್ಶನವೊಂದರಲ್ಲಿ ಬಿಚ್ಚಿಟ್ಟಿದ್ದಾರೆ. ನಮ್ಮ KFI ಯೂಟ್ಯೂಬ್ ಇದೇ ಏಪ್ರಿಲ್ 14ರಂದು ಬಿಡುಗಡೆಯಾಗುತ್ತಿರುವ ಕೋಮಲ ನಟನೆಯ ಉಂಡೇನಾಮ ಚಿತ್ರದ ಸಲುವಾಗಿ ಮಾಡಿದ ಸಂದರ್ಶನದಲ್ಲಿ ಭಾಗವಹಿಸಿದ್ದಾಗ ಈ ವಿಷಯ ಹೊರಬಿದ್ದಿದೆ. ವಿಷ್ಣುವರ್ಧನ್ ಅವರ ಜೊತೆ ಕೆಲಸ ಮಾಡಿದ್ದರ ಬಗ್ಗೆ ಮಾತು ಆರಂಭಿಸಿದ ಕೋಮಲ್, ವಿಷ್ಣುವರ್ಧನ್ ಅವರಿಗೆ ಇಷ್ಟವಾಗದಿರೋ ವ್ಯಕ್ತಿನ ಮಾತನಾಡಿಸುತ್ತಿರಲಿಲ್ಲ. ಮಾತಾಡು ಮಲ್ಲಿಗೆ ಎಂಬ ಚಿತ್ರದಲ್ಲಿ ನನ್ನ ರೋಲ್ ಚೆನ್ನಾಗಿಲ್ಲ ಅಂದರೆ ನಾನು ಹೊರಟು ಹೋಗ್ತೀನಿ ಎಂದ 100 ಸಾರಿ ಹೇಳಿದ್ದೆ. ಅದರಲ್ಲಿ 40 ಜನರ ಮಧ್ಯೆ ನನ್ನನ್ನು ನಿಲ್ಲಿಸಿದ್ರು. ಹಾಗಾಗಿ ಅದನ್ನು ಬಿಟ್ಟು ಹೊರಟು ಬಿಟ್ಟಿದ್ದೆ. ವಿಷ್ಣು ಸರ್ ಹೋಗಿ ಯಾರೋ ಕಂಪ್ಲೇಂಟ್ ಹೇಳಿದ್ರು. ಸರ್ ಅವನಿಗೆ ಭಯಂಕರ ಕೊಬ್ಬು, ಬಿಟ್ಟು ಹೋಗ್ತಿದ್ದಾನೆ ಅಂತ ತಿಳಿಸಿದ್ರು. ಮುಂದುವರೆದು ಮಾತನಾಡಿದ ಕೋಮಲ್, ಚಮಕಾಯಿಸಿ ಚಿಂದಿ ಉಡಾಯಿಸಿ ಚಿತ್ರದ ಶೂಟಿಂಗ್ ಆಗಿ ಮಲೇಷಿಯಾದಲ್ಲಿದ್ದೆ. ಆಗ ಪಿ ವಾಸು ಅವರು ನೀನು ಈ ಚಿತ್ರ ಮಾಡಲೇಬೇಕು ಅಂತ ಕರೆ ಮಾಡಿದ್ರು. ಶೂಟಿಂಗ್ ಬಿಟ್ಟು ಬಂದೆ ಇಲ್ಲಿಗೆ. ವಿಷ್ಣು ಸರ್ ಒಂದೆರಡು ದಿನ ಮಾತನಾಡಿಸುತ್ತಿರಲಿಲ್ಲ. ಏನಪ್ಪ ಬೇಜಾರು ಮಾಡಿಕೊಂಡು ಬಿಟ್ಟಿದ್ದಾರೆ ಅಂತ ವಿವರಿಸೋಣ ಅಂದುಕೊಂಡ್ರೆ ಅವರು ಮೊದಲೇ ಮಾತನಾಡಿಸುತ್ತಿರಲಿಲ್ಲ. ಆ ಸಮಯದಲ್ಲಿ ಗೋಡೆ ಮೇಲೆ ಹಾಕಿದ್ದ ಬೆಲ್ಟ್ ಹಾವಿನ ಹಾಗೆ ಕಾಣುವ ಒಂದು ಕಾಮಿಡಿ ಸೀನ್ ಮಾಡೋಣ ಎಂದು ವಾಸು ಅವರ ಬಳಿ ಹೇಳಿದೆ. ಅವರು ತುಂಬ ಎಂಜಾಯ್ ಮಾಡಿದ್ರು. ವಾಸು ಅವರು ಅದನ್ನು ವಿಷ್ಣು ಸರ್ ಬಳಿ ಹೇಳಿ ಅಂತ ಕರೆದ್ರು. ಮೊದಲೇ ಮಾತನಾಡಿಸುತ್ತಿಲ್ಲ ಅಂತ ಮನದಲ್ಲಿ ಭಯ ಇತ್ತು, ಬೈತಾರೆ ಅಂತ ಹೇಳಿದೆ ಎಂದರು. ಬಳಿಕ ವಾಸು ಅವರು ವಿಷ್ಣು ಸರ್ ಬಳಿ ಕರೆದುಕೊಂಡು ಹೋಗಿ ಕೋಮಲ್ ಅವರು ಒಂದು ದೃಶ್ಯವನ್ನು ಹೇಳ್ತಾರೆ ನೋಡಿ ಸರ್ ಎಂದು ಹೇಳಿದ್ರು. ವಿಷ್ಣು ಸರ್ ಕಣ್ಣೆಲ್ಲ ಕೆಂಪಾಗಿತ್ತು. ಮೊದಲೇ ಅವರಿಗೆ ಸ್ಕ್ರಿಪ್ಟ್ನಲ್ಲಿ ಇಲ್ಲದ ದೃಶ್ಯ ಸೇರಿಸಿದ್ರೆ ಸಿಟ್ಟು ಬರುತ್ತಿತ್ತು. ಈ ದೃಶ್ಯ ಸ್ಕ್ರಿಪ್ಟ್ನಲ್ಲಿಯೇ ಇದೆಯಾ ಅಂತ ಕೇಳಿದ್ರು. ಆದರೂ ವಾಸು ಅವರು ಒಮ್ಮೆ ಕೇಳಿ ಸರ್ ನಿಮಗೆ ಇಷ್ಟವಾಗುತ್ತೆ ಅಂತ ಮನವೊಲಿಸಿದ್ರು. ನಾನು ದೃಶ್ಯವನ್ನು ವಿವರಿಸಿದೆ. ಅವರಿಗೆ ಅದು ತುಂಬ ಇಷ್ಟವಾಗಿ ಸಿಕ್ಕಾಪಟ್ಟೆ ನಕ್ಕುಬಿಟ್ರು. ಆಮೇಲೆ ಸರಿ ಮಾಡಿ ಎಂದರು. ನೀವು ನಂಬ್ತಿರೋ ಬಿಡ್ತಿರೋ ಅಲ್ಲಿಂದ ನನ್ನ ಹಾಗೂ ವಿಷ್ಣು ಸರ್ ಮಧ್ಯೆ ಕನೆಕ್ಷನ್ ಸ್ಟಾರ್ಟ್ ಆಯಿತು ಎಂದು ಕೋಮಲ್ ಹೇಳಿಕೊಂಡ್ರು.